ರಾಜ್ಯವಾಳಿದೆ. ಸ್ವಾಮಿ ನೀ ಎನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದಿ ನಾನಾಗ ಭುವನ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿದೆ. ಚಂದ್ರಮ ಚಂದ್ರಮ ಸ್ವಾಮಿ ಮಧುಮಾಸ ಚಂದ್ರಮ ರವಿಗೆ ಸಂಗಮ ಮಧುಮಾಸ ಚಂದ್ರಮ ರವಿಗೆ ರವಿನ ಲೋಕಕ್ಕೆ ನೀ ತಂದೆ ಮಧುಮಾಸ ಚಂದ್ರಮ ರವಿಗೆ ಬಂಗಾರ ತೇರಲಿ ನೀನ ಸಂಗದಿ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀನೆಡೆಸುವಂದಿಗನಾಗಿ ಬಲವೆಂಬ ನೌಕೆಯ ಬಂಗಾರ ತೇರಲಿ ನಿನ್ನ ಸಂಗದಿ ಬೆರೆತಿ ಸುಖವೆಂಬ ಉಯ್ಯಾಲೆಯಲ್ಲಿ ಸಖನಿಂದ ತೂಗುವೆ ಹಾಯಾಗಿ ತೂಗುವೆ. ಚಂದ್ರಮ ರೋಹಿಣ ಚಂದ್ರಮ ರೋಹಿಣ ಸ್ವಾಮಿ ಪ್ರಿಯೆ ಮಧುಮಾಸ ಚಂದ್ರಮ ರವಿಗೆ ಸಂಗಮ ಮಧುಮಾಸ ಚಂದ್ರಮ ರವಿಗೆ ಸಂಗಮ ಬಲವಿನ ಲೋಕಕ್ಕೆ ನೀ ತಂದೆ ಮಧುಮಾಸ ಚಂದ್ರಮ ರವಿಗೆ ಸಂಭ್ರಮ. ಸ್ವಾಮಿ ಪ್ರಾಣೇಶ್ವರ ರೋಹಿಣ ಅತ್ತ ನೋಡ್ ಇತ್ತ ನೋಡ್ ರೋಹಿಣ ರೋಹಿಣ ಪ್ರಿಯ ರೋಹಿಣ ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ ಮಂದಹಾಸ ಬೀರುಬಾ ಚಂದಿರ ವದನೆ ಚಂದ್ರಲಾಸ್ಯವೆಲ್ಲಿದೆ
ಸಗಮನೆ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಪ್ರಿಯ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಈ ಪ್ರಿಯ ಗಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಣಿಸು ವಿರಹವ ತಣಿಸು ಮಾ ಪ್ರೀತಿಸು ಪ್ರಿಯ ಬಾರೆ ಬಾರು ಮನದ ಮೋಹಿನಿಯ ಮಧುರ ಬಾಸಿಣಿಯ ನಲಿದು ಹೊಲಿದು ಬಾರೆ ಚೆಲುವ ಚೆನ್ನಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಬಾಸಿಣಿಯ ನಲಿದು ಹೊಲಿದು ಬಾರೆ ಚೆಲುವ ಚೆನ್ನಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಬಾಸೆಯನ್ನು ಅರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಉಳಿಯಲಾರೆ ನಾನು ಜೊತೆಯಲ್ಲಿರದೆ ನೀನು ಉಳಿಯಲಾರೆ ನಾನು ಜೊತೆಯಲ್ಲಿರದೆ ನೀನು ಪ್ರೇಮ ದರಗಿಣಿ ಮುತ್ತಿನ ಮಣಿ ಚಿಂತೆ ಏಕೆ ಇನ್ನು ಪ್ರೇಮ ದರಗಿಣಿ ಮುತ್ತಿನ ಮಣಿ ಚಿಂತೆ ಏಕೆ ಇನ್ನು ಪ್ರಿಯ ಬಾರೆ ಬಾರೋ ಏನೇ ಸೌಂದರ್ಯ ಸೌದಾಮಿನಿ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ಆ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ನೀರೆ ಗಂಭೀರ ರಸ ಕಾವ್ಯ ತಾರೆ
ವಿರಹವ ತಣಿಸು ಬಾ ಪ್ರೀತಿ ಸಿಂಧು ಪ್ರಿಯ ಬಾರೆ ಬಾರೋಹಿಣಿ ಪ್ರಿಯ ಬಾರೆ ಬಾರೋಹಿಣಿ ಪ್ರಿಯ ಬಾರೆ ಬಾರೋಹಿಣಿ ಪ್ರಿಯ ಬಾರೆ ಬಾರೋಹಿಣಿ. ಪ್ರೇಮದೇವಿ, ಸ್ವಾಮಿ. ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ಮ್ಹೂ. ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಗಾನ. ಅದಾವ ಗಾನ ನೀ ಪಾಡಿದ ಗಾನ ರೋಹಿಣ. ಪ್ರೇಮ ದೇವ, ಅದಾವಳೋ ಗಾನ ದೇವಿಯು ನನ್ನ ಕಣ್ಣೆದುರಿನಲ್ಲಿ ದಿಟ್ಟಾಗಿ ಕಾಣಿಸಲು ಮೈಮರೆತು ಗಾನವನ್ನು ಪಾಡಿದೆನು ದೇವ. ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು. ಆಹಾ, ಅದಾವ ಅಸಂಬಂಧದ ಸಂಭ್ರಮವೋ ನಾ ಕಾಣಿಸುದೇವಿ. ಹಾಗೆನ್ನಬೇಡ ಚಂದ್ರಮ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗೆನ್ನಬೇಡ ಚಂದ್ರಮ. ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮ ದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂದವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಆಹಾ ಸ್ವಾಮಿ, ಶುಭ ಅಶುಭಗಳು ತಾವಾಗಿ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲಾಗುವುದಿಲ್ಲ ದೇವ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನ ನೋಯುತ್ತಿದೆ ಸ್ವಾಮಿ. ಆ ಚಿಂತೆಯನ್ನು ಬಿಡು ರೋಹಿಣ, ಶಾಂತಳಾಗು ರೋಹಿಣ. ಶಾಂತತೆಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ ಆಹಾ ರೋಹಿಣ. ಸ್ವಾಮಿ, ಕರಚಲುವೆ ದಕ್ಷ ಸುತನಿ ರೋಹಿಣ. ಕರಚಲುವೆ ದಕ್ಷ ಸುತನಿ ಕರಹಿತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ರೋಹಿಣ. ಸುರಪತಿಯ ಮದ್ದಾನೇಕೆ ರೋಹಿಣ. ಸುರಪತಿಯ ಮದ್ದಾನೆಯಕ್ಕೆ ವರಗಗನ ರಾಣಿ ನೀನೆಂದು ವರವಿತ್ತನಾಂ ರಮಣಿ. ಚಂದ್ರಮ, ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗದ ಈ ರೋಹಿಣಿಯು ಖಗೋಳ ಮಂಡಲದ ನಕ್ಷತ್ರಗಳಿಗೆ ರಾಣಿಯಾದಳು ದೇವ. ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಸ್ವಾಮಿ, ಅನೇಕ ತರವಾದ ದೀನ ನರಕಂಗಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ ಜೀವ ಭಾವದ ಅನುಬಂಧದ ಕತ್ತಲೆಯಲ್ಲಿ ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸಿ ವಧುವಾದೆಯೇನೆ ವಧುವಾದೆಯೇನೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ
ಮನ ಮಂಜ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ತೋಟವೇನೆ ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ ಆದೆಯೇನೆ ವರವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ಮನಮಂಜ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ನೀಲಗಡೆಯ ಕಾಮನ ಬಿಲ್ಲು ಈ ನಿನ್ನ ನಗುವೆ ಅನುರಾಗದ ಕಡಲು ಈ ನಿನ್ನ ನೀಲಗಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು ಇದು ಪ್ರೇಮದ ಪರವೋ ಇದು ದೈವದ ವರವೋ ಇದು ಪೂಜೆಯ ಫಲವೋ ನನ್ನವಳಾಗೆ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ಮನಮಂಜರಿ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ರೋಹಿಣ ಹಾಗಾದ್ರೆ ಇನ್ನುಳಿದ ನನ್ನ ಸಹೋದರಿಯರ ಗತಿಯೇನು ದೇವ? ಅವರ ವಿಚಾರ ನಿನಗೆ ರೋಹಿಣ. ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ಆದರೆ ನನ್ನ ಒಡಬಾಂಧವರಲ್ಲಿ ಕೂಡ ಸಮಾನ ಧರ್ಮವನ್ನಿಡಬೇಕಲ್ಲವೇ ಸ್ವಾಮಿ? ರೋಹಿಣ ಸ್ವಾಮಿ, ಆ ಚಿಂತೆಯನ್ನು ಬಿಡು. ರೋಹಿಣ
ಚಂದ್ರನ ಮನರಾಣಿ ಭರಣಿ ರೋಹಿಣಿ ಚಂದ್ರನ ಮನರಾಣಿ ಭರಣಿ ರೋಹಿಣಿ ಚಂದದ ಸೊಬಗಿನ ಸೌಂದರ್ಯ ರಾಣಿ ಚಂದ್ರನ ಮನರಾಣಿ ಭರಣಿ ರೋಹಿಣಿ ಚಂದದ ಸೊಬಗಿನ ಸೌಂದರ್ಯ ರಾಣಿ ಚಂದದ ಸೊಬಗಿನ ಸೌಂದರ್ಯ ರಾಣಿ ಚಂದ್ರನ ಮನರಾಣಿ ಭರಣಿ ರೋಹಿಣಿ ಒಗಸೆ ಕಣ್ಗಳ ಚೆಲುವೆ ನಿನ್ನ ಕಂಡು ಅಂದೇ ನಾ ಸೋತೆ ಒಗಸೆ ಕಣ್ಗಳ ಚೆಲುವೆ ನಿನ್ನ ಕಂಡು ಅಂದೇ ನಾ ಸೋತೆ ಹಂಸೆ ನಾಚುವ ಇನ್ನಿ ನಡೆಗೆ ರೋಹಿಣ ಪ್ರಿಯೇ ಹಂಸೆ ನಾಚುವ ನಿನ್ನಿ ನಡೆಗೆ ಚೆಲುವೆ ಅಂದೇ ಬೆರಗಾದೆ ರೋಹಿಣ ಹಂಸೆ ನಾಚುವ ನಿನ್ನಿ ನಡೆಗೆ ಚೆಲುವೆ ಅಂದೇ ಬೆರಗಾದೆ ರೋಹಿಣ ರೋಹಿಣ ಎಂದಿದೆ ಮೈಮನ ರೋಹಿಣ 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 ಎಂದಿದೆ ಮೈಮನ ಸುಂದರ ಸಮಯದಿ ಬೆರೆಯುವ ಬಾ ಸುಂದರ ಸಮಯದಿ ಬೆರೆಯುವ ಬಾ ಚಂದ್ರನ ಮನರಾಣಿ ಭರಣಿ ರೋಹಿಣಿ ಚಂದದ ಸೊಬಗಿನ ಸೌಂದರ್ಯ ರಾಣಿ ಚಂದದ ಸೊಬಗಿನ ಸೌಂದರ್ಯ ರಾಣಿ ಚಂದ್ರನ ಮನರಾಣಿ ಭರಣಿ ರೋಹಿಣಿ ಮುಗುಳು ನಗೆಯ ನಿನ್ನಿ ನೋಟಕ್ಕೆ ಯಾವ ಶಿಲ್ಪಿಯೂ ಕಡೆದನು ನಿನ್ನ ಕಾಣೆ ನಾನು ಸುಂದರಿಯೇ ರೋಹಿಣ ಯಾವ ಶಿಲ್ಪಿಯೂ ಕಡೆದನು ನಿನ್ನ ಕಾಣೆ ನಾನು ಸುಂದರಿಯೇ ಮುಗುಳು ನಗೆಯ ನಿನ್ನಿ ನೋಟಕ್ಕೆ ರೋಹಿಣ ಪ್ರಿಯೇ ಮುಗುಳು ನಗೆಯ ನಿನ್ನಿ ನೋಟಕ್ಕೆ ಚೆಲುವೆ ಅಂದೇ ನಾ ಸೋತೆ ಮುಗುಳು ನಗೆಯ ನಿನ್ನಿ ನೋಟಕ್ಕೆ ಚೆಲುವೆ ಅಂದೇ ಮನ ಸೋತೆ ತಾಳಲಾರೆನು ಸೇರುವ ಬಾರೆ
ದಕ್ಷರಾಯ ದಕ್ಷದೇವನಿಗೆ ನಮಸ್ಕರಿಸಬೇಕು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸಿರ ಭಾಗಗಳನ್ನು ಹಿಡಿದು ಪರಿಶೋಭಿಸುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷದೇವ. ನೋಡಿದ್ಯಾ ಜಾಲಬ್ರಹ್ಮ, ಈ ದಂಪತಿಗಳ ಪ್ರೀತಿ ವಿನಯವನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮನ್ನಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಸದಾ ನನ್ನ ತಂದೆಯ ಕ್ಷೇಮವನ್ನೇ ಬಯಸುವ ಪರಾಕ್ರಮಿಗಳು. ಜನಕ, ಇಂದು ನೀವೀರ್ವರು ನಮ್ಮ ಮಂದಿರಕ್ಕೆ ಆಗಮಿಸಿರುವ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕು ತಂದೆ. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆ ರೋಹಿಣಿಯ ಮನೆ. ದಕ್ಷದೇವ, ನಿಮ್ಮ ಸುತೆಯರ ಮಾತು ಕಬ್ಬಿನ ಮೇಲೆ ಝೇಣಿಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯರಲ್ಲಿರುವ ಪ್ರೇಮವು ಅಪಾರವಾಗಿರುವುದು. ಹರಳಿರುವ ತಾವರಿಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾತ ಮಂದಿರವನ್ನು. ರೋಹಿಣಿ, ಸೋತೆ ರೋಹಿಣಿ ಈ ಮಾನುನೆ, ಸೋತೆ ರೋಹಿಣಿ. ಸೋತೆ ರೋಹಿಣಿ ಈ ಮಾನುನೆ, ಸೋತೆ ರೋಹಿಣಿ. ಸೋತೆ ಸರ್ವಶಾಂತ ಸುಖದಾಭಿಲಾತೆ. ಜಾಲಬ್ರಹ್ಮ, ದಕ್ಷರಾಜ, ಸೋತೆ ಸರ್ವಶಾಂತ ಸುಖದಾಭಿಲಾತೆ. ಸೋತೆ ಸರ್ವಶಾಂತ ಸುಖದಾಭಿಲಾತೆ. ಸುತೆ ಭಾಗ್ಯದ ಸೌಭಾಗ್ಯವೋ, ಸುತೆ ಭಾಗ್ಯದ ಸೌಭಾಗ್ಯವೋ. ಸೋತೆ ರೋಹಿಣಿ ಈ ಮಾನುನೆ, ಸೋತೆ ರೋಹಿಣಿ. ದಕ್ಷರಾಯ, ಜತೆಯಾದ ಲೋಲ ಭಜದ ಸುಗಿಲ. ಜತೆಯಾದ ಲೋಲ ಭಜದ ಸುಗಿಲ. ಜತೆಯಾದ ಲೋಲ ಭಜದ ಸುಗಿಲ. ಈ ಚಂದ್ರಶೀಲೆ ಸರ್ವಭಾಗ್ಯ ಲೋಲೆ. ಈ ಚಂದ್ರಶೀಲೆ ಸರ್ವಭಾಗ್ಯ ಲೋಲೆ. ಸೋತೆ ರೋಹಿಣಿ ಈ ಮಾನುನೆ, ಸೋತೆ ರೋಹಿಣಿ, ಸೋತೆ ರೋಹಿಣಿ, ಸೋತೆ ರೋಹಿಣಿ. ದಕ್ಷರಾಜ, ನಿನ್ನ ಸುತೆರ ಕರಾಕಮಲ ಸೊಕ್ಕಿನಿಂದ ಧನ್ಯನಾದನು ಈ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಛಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ನಿಮ್ಮಿರುವರ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿಯೇ, ನಮ್ಮ ಅರಮನೆಗೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚಂದ್ರಮ. ರೇವತಿ, ಪುಷ್ಯವತಿ, ರೇವತಿ, ಚಂದ್ರಮ, ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ನನ್ನ ಇನ್ನುಳಿದ ಪುತ್ರಿಯರನ್ನು. ಎಲ್ಲಿಗರು ಇನ್ನುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು ಅದು ನಿನಗೆ ತಿಳಿಯದೆ? ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯವೂ ನಿನಗೆ ತಿಳಿಯದೆ?
ತಿಳಿಯದು ತಿಳಿಯದು. ಮಕ್ಕಳಿರಾ ಈಗ ಹಾದಿರೇಖೆ. ಅಪ್ಪಾಜಿ, ನಮ್ಮ ಸಂಸಾರ ಚಕ್ರದ ಪರಿಭವ ನೋಡಲು ಬಂದಿರ ಅಪ್ಪಾಜಿ. ಪರಿಭವ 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 ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರವೀರನಾದ ದಕ್ಷ ಜಾತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಹಸ್ರ ಜಾತಿಯರನ್ನು ಪಡೆದು ದೇವಾನುದೇವತೆಗಳಿಗೆ ವಿವಾಹ ಮಾಡಿ ಅಜೇಯನಾಗಿರುವನೋ ಅಂತಹ ದಕ್ಷ ಜಾತಿಯರಿಗೆ ಪರಿಭವ ಪರಿಭವ ಪರಿಭವ. ಇದಕ್ಕೆಲ್ಲ ನಾನೇ ಕಾರಣ. ನನ್ನ ಸಹೋದರಿಯ ಪರಿಭವಕ್ಕೆ ನಾನೇ ಕಾರಣಳಾಗ. ಅನ್ನಿಲು ರೋಹಿಣ ಇನ್ನೊಂದು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ್ಮ, ಇವರಾರು ನನ್ನ ಮೊದಲು ಓದಿಸುತ್ತಿರುವ ಬಾಲಕಿಯರು. ಇವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು? ನನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯರು ನಿನಗೆ ಧರ್ಮಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಧರ್ಮಪತ್ನಿಯರೆಂದು. ಅವರಿಗೆ ಗೊತ್ತು, ಅದಾರಿಗೆ ಗೊತ್ತು. ಜ್ಞಾಪಕದಲ್ಲಿರು ಚಂದ್ರಮ್ಮ. ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮರೆಂಬ ಬರೆಗೆ ಬಿನ್ನವನಾಸ್ತದಿಂದ ನಿರ್ಮಿಸಿದ ಆ ನಿನ್ನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ಈ ರೋಹಿಣಿಯ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರನ ನನ್ನ ಪ್ರೇಮ ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ಈ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ವೇದಕ, ನೀನು ಮಾಡಿದ ಪ್ರೇಮ ವಿಚಾರಕ್ಕೆ ನಿನ್ನ ಶಿರೋಬಂಧನ ಪ್ರಾರ್ಥಿ ಕೊಲ್ಲುವೆನ ಸತಿ ವಂಚಕ. ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಕೊಲ್ಲುವೆನ ಸತಿ ವಂಚಕ. ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಬು ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಬು ನಾನಿನ್ನ ಬಿಡಲಾರೆನು. ಕೊಲ್ಲುವೆನ ಸತಿ ವಂಚಕ. ನಾನಿನ್ನ ಕೊಲ್ಲುವೆನ ಸತಿ ವಂಚಕ.
ಸತಿ ವಂಚಕ ನಾನಿನ್ನ ಕೊಲ್ಲುವೆನ ಸತಿ ವಂಚಕ ಇರಲಾಗು. ಅಪ್ಪಾಜಿ ದಯಮಾಡಿ ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ. ಕ್ಷಮಿಸು ಕ್ಷಮಿಸು ದುರ್ಧರೆ, ಸಹೋದರಿಯರ ಪ್ರೇಮ ವಿಘಾತಿನಿ, ನಿಲ್ಲೋ. ಅಪ್ಪ ಪತಿಯೊಡನೆ ಶಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ದ್ರೋಹಿಯಾಗಲಿ ಸತಿಗೆ ಪತಿಯೇ ಪರದೈವ ಅಪ್ಪಾಜಿ. ಅವರ ಅಪರಾಧವನ್ನು ಮನ್ನಿಸಿ ಅಪ್ಪಾಜಿ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ ದಯಮಾಡಿ ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಬಾರದು. ನನಗೆ ಪತಿದಾನ ಮಾಡಬಾರದು ತಂದೆ. ಶಾಂತನಾಗು ದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುತೇರಿಗೆ ಪತಿದಾನ ಮಾಡು. ಪತಿದಾನ ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಚಂದ್ರಮ, ಷೋಡಶ ಕಲಾ ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದನೆಂದು ಹೆಸರಾಂತ ನಿನ್ನ ಪ್ರೇಮ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವ ಎಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ಕಳಾಯಿರವಾಗಲಿ. ರೋಹಿಣ, ರೋಹಿಣ, ಅಯ್ಯೋ, ನನ್ನ ನೇತ್ರಗಳು ಕಾಣುತ್ತಿಲ್ಲವೇ? ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಳೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇಣಿ ಅಹಿಯಂತೆ ಹರಿದಾಡುತ್ತಿದೆ. ಬಾಯಲ್ಲ ಸುಖವಾಣಿ, ಸುಖವಾಣಿ. ಅಯ್ಯೋ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಸಾಪಾಸವೆಲ್ಲವೂ ಮರಿಮರೀಚಿಕ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನಿನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡುವ ಮಹತ್ತರ ವಿಷಯಾನಂದ ಪ್ರೇಮ ಭರಿತನಾಗಿದ್ದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ, ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧ ಬಳಿಯ ಉಯಿಸಿ ಬದಲ ಚೀನ ಫಲವಣಿಸದಿರು ನವರಂಧ್ರಗಳ
ತನುವಿದನೋಡೆ ತಲವಣಿಸದಿರು ನವರಂಧ್ರಗಳ ತನುವಿದನೋಡೆ ತಲವಣಿಸದಿರು ನವರಂಧ್ರಗಳ ತನುವಿದನೋಡೆ ಕಳೆ ಪ್ರೇಮವನು ಬಯಸದಿರು ನೆನೆಸಿವನ ಪಾದಾದ್ಭವನೋ ಚಂದ್ರಮಾ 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 ಅದಾವ ದೃಶ್ಯವಾಣಿ ಚಂದ್ರಮ ಸುರಗಂಧರ್ವ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವ ಚಂದ್ರಮ ಚಂದ್ರಮ ಅವನೇ ಪರಶಿವನು. ನನ್ನ ಪರಿಭವವನ್ನು ನೋಡಿ ನಗುತ್ತಿರುವೆ ಪರಮೇಶ್ವರ, ನಗು. ನಾಗಭೂಷಿತನಾದ ನಿನ್ನನ್ನು ಮೊರೆ ಹೋಗುವೆನು. ಆಗ ನಿನಗೆ ದಯ ಬಾರದೆ ಶಂಕರ, ಆಗ ನಿನಗೆ ದಯ ಬಾರದೆ. ಶಿವ ತಾರಕ ಸ್ವರೂಪ ಸೇವಾ ತಾರಕ ಮಂತ್ರ ಸ್ವರೂಪ ಸೇವಾ ತಾರಕ ಪರಮೇಶ್ವರ ಸರ್ವೇಶ್ವರ. ಪುರಿ ನೇತ್ರನೇ ಶಾಂತಿಯ ತೋರೈ ಶಂಕರ. ಪುರಿ ನೇತ್ರನೇ ಶಾಂತಿಯ ತೋರೆ ಪರಮೇಶ್ವರ ಪಾಪಹರ ಶಂಕರ. ಪರಮೇಶ್ವರ ಪಾಪಹರ ಶಿವಾಧಾರಕ ಮಂತ್ರ ಸ್ವರೂಪ ಶಿವಾಧಾರಕ. ಪರಮೇಶ್ವರ ಶಂಕರ ಶಶಿಯಾಂತ ಚೆಲುವು ವೃಷಭಾಂತು ಜಾರಿ ಶಂಕರ ಶಿವನೇ ಶಶಿಯಾಂತ ಚೆಲುವು ವೃಷಭಾಂತು ಜಾರೆ ಶಶಿಯಾಂತ ಚೆಲುವು ವೃಷಭಾಂತು ಜಾರೆ ಬಸಿತಾಂಗನೆ ವೃಷಭಾಂತ ದೇವ. ಬಸಿತಾಂಗನೆ ವೃಷಭಾಂತ ದೇವ ಶಿವಾಧಾರಕ ಮಂತ್ರ ಸ್ವರೂಪ ಶಿವಾಧಾರಕ